ಕರ್ನಾಟಕದ ಎನ್ಸಿಪಿ ಶರದ್ ಪವಾರ್ ಅವರೊಂದಿಗೆ ರಾಜ್ಯಾಧ್ಯಕ್ಷ ಇನಾಮ್ದಾರ್ ಚಿಕ್ಕೋಡಿಯಲ್ಲಿ ಪಕ್ಷದ ಕಾರ್ಯಕರ್ತರ ಸಭೆ. ಎನ್ಸಿಪಿ ಪಕ್ಷ ತೋರಿದ ನಂತರ ಕೆಲವರು ಪಕ್ಷಕ್ಕೆ ಹಕ್ಕು ಚಲಾಯಿಸಿದ್ದಾರೆ. ಚುನಾವಣಾ ಆಯೋಗವು ಅವರಿಗೆ ಪಕ್ಷ ಮತ್ತು ಚಿಹ್ನೆಯನ್ನ ನೀಡಿತು. ಆದರೆ ಶರದ್ ಪವಾರ್ ಒಂದು ಪಕ್ಷ, ಅವರಿಗೆ ಸವಾಲು ಹಾಕುವವರು ಯಾರೂ ಇಲ್ಲ. ಕರ್ನಾಟಕದಲ್ಲಿ ಎನ್ಸಿಪಿ ಶರದ್ ಪವಾರ್ ಜೊತೆಗಿದೆ ಎಂದು ಎನ್ಸಿಪಿ ಶರದ್ ಪವಾರ್ ಗುಂಪಿನ ಕರ್ನಾಟಕ ರಾಜ್ಯಾಧ್ಯಕ್ಷ ಎಸ್ ಇನಾಮ್ದಾರ್ ಹೇಳಿದರು. ಜಿಲ್ಲಾ ಮಟ್ಟದ ಸಭೆಗಾಗಿ ಚಿಕ್ಕೋಡಿಗೆ ಬಂದಿದ್ದ ವೇಳೆ ಅವರು ಮಾತನಾಡಿದರು. ಬಿಜಾಪುರ ಜಿಲ್ಲಾ ಪಕ್ಷದ ಅಧ್ಯಕ್ಷ ಬಿಎಂ ಬಿರಾದರ್ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಜಿಎಂ ಡೊಳ್ಳಿ, ರುಕ್ಮಿಣಿ ಬಳ್ಳಾರಿ, ಹಿರಿಯ ಮುಖಂಡ ಲತೀಫ್ ಪಠಾಣ್, ಬೆಳಗಾವಿಯ ಜಿಲ್ಲಾಧ್ಯಕ್ಷ ಜ್ಯೋತಿಬಾ ಪಾಟೀಲ್, ಉಪಾಧ್ಯಕ್ಷ ಸಂತೋಷ್ ಜಾಧವ್, ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಸರ್ದಾರ್ ಖಾನ್ ಪಠಾಣ್, ಸನ್ಮಾನ್ ಪಠಾಣ್, ರಾಜು ಜಾಧವ್, ಶಬ್ಬೀರ್ ಧಾರ್ಮಾಡಿ, ನ್ಯಾಯವಾದಿ ವಿನೋದ್ ಗೌರಿ, ಅಪ್ಪಸಾಹೇಬ ಬೇಲಿಕರ್ ಮೊದಲಾದವರು ಉಪಸ್ಥಿತರಿದ್ದರು. ಸ್ಟೇಟ್ ಪ್ರೆಸಿಡೆಂಟ್ ಆಗಿ ನಮಗೆ ಕರ್ನಾಟಕ ಸ್ಟೇಟ್ ಅಧ್ಯಕ್ಷ ಅಂತ ನೇಮಕಾತಿ ಮಾಡಿದ್ರಿಂದ ನಾವು ಸ್ಟೇಟ್ ಎಲ್ಲ ಕಮಿಟಿ ಡಿಕ್ಲೇರ್ ಮಾಡಿ ಅವರ ಡೈರೆಕ್ಷನ್ ಪ್ರಕಾರ ನಾವು ಕರ್ನಾಟಕ ಸ್ಟೇಟ್ನಲ್ಲಿ ಎಲ್ಲ ಜಿಲ್ಲೆಗಳಿಗೆ ವಿಸಿಟ್ ಮಾಡಿ ಪ್ರೋಟಿ ಕಾನ್ಸ್ಟಿಟ್ಯೂಟ್ ಮಾಡ್ತಾ ಇದ್ವಿ. ಡಿಸ್ಟ್ರಿಕ್ಟ್ ಲೆವೆಲ್ ಮತ್ತು ತಾಲೂಕಾ ಲೆವೆಲ್. ಈಗ ರೀಸೆಂಟ್ಲಿ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿಯಿಂದ ಕೆಲವು ಜನರು ಪಾರ್ಟಿಯಿಂದ ಹೊರಗೆ ಹೋಗಿ ಪಾರ್ಟಿದು ಸಿಂಬಲ್ ಕ್ಲೇಮ್ ಮಾಡಿದ್ರು. ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ನ್ಯಾಷನಲ್ ಲೆವೆಲ್ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರು ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿದು ಸಿಂಬಲ್ ಶ್ರೀ ಅಜಿತ್ ಪವಾರ್ ಗ್ರೂಪ್ಗೆ ಆ ಚಿನ್ನ ಸಿಂಬಲ್ ಏನದೋ ಕೊಟ್ಟರು. ನಾವೇನು ಹೇಳುದಂದರೆ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿದು ಫೌಂಡರ್ ಶ್ರೀ ಶರದ್ ಪವಾರ್ ಸಾಹೇಬ್ ಜಿ ಅವ್ರ ನೇತೃತ್ವದಲ್ಲಿ ನ್ಯಾಷನಲ್ ಲೆವೆಲ್ ಎಲ್ಲ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿದು ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ ಮತ್ತು ಎಲ್ಲರೂ ನಮ್ಮ ಕರ್ನಾಟಕ ಎಲ್ಲ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಸದಸ್ಯರು ಹಾಗೂ ಕರ್ನಾಟಕ ನ್ಯಾಷನಲಿಸ್ಟ್ ಪಾರ್ಟಿ ಲೀಡರ್ಸ್ ಎಲ್ಲರೂ ನಾವು ಫುಲ್ ಶರದ್ ಪವಾರ್ ಸಾಹೇಬ್ ಜಿ ಗ್ರೂಪ್ಗೆ ಸಪೋರ್ಟ್ ಕೊಡ್ತೀವಿ. ಯಾವುದು ಬಿಲ್ಡಿಂಗ್ದು ಮ್ಯಾಲ ಹಚ್ಚಿದ್ದು ಬೋರ್ಡ್ ಚೇಂಜ್ ಮಾಡಿದ್ರೆ ಫೌಂಡೇಶನ್ ಹೋಗಲ್ಲ. ಮಿಸ್ಟರ್ ಶರದ್ ಪವಾರ್ ಸಾಹಬ್ ಜಿ ಬೀಯಿಂಗ್ ಎ ಫೌಂಡರ್ ಆಫ್ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಈಸ್ ಎ ಅನ್ಚಾಲೆಂಜ್ ಲೀಡರ್. ಅವ್ರ ಲೀಡರ್ಶಿಪ್ಗೆ ಯಾರು ಚಾಲೆಂಜ್ ಮಾಡಿದ ಶಕ್ತಿನೇ ಇಲ್ಲ ಈ ಇಂಡಿಯಾ ಒಳಗೆ, ನಮ್ಮ ಕಂಟ್ರಿ ಒಳಗೆ. ಈಸ್ ಎ ಟೋಟಲಿ ಅನ್ಚಾಲೆಂಜ್ ಲೀಡರ್. ಸೊ ವಿ ಪ್ರೌಡ್ ಅವರ್ ಸೆಲ್ಫ್ ದ್ಯಾಟ್ ವಿ ಆರ್ ಇನ್ ದ ಗ್ರೂಪ್ ಆಫ್ ಶರದ್ ಪವಾರ್ ಸಾಹಬ್ ಜಿ ಆ್ಯಂಡ್ ವಿ ಆಲ್ ಆಫೀಸ್ ಬೇರರ್ಸ್ ಆಫ್ ದಿ ಕರ್ನಾಟಕ ಸ್ಟೇಟ್ ವಿಲ್ ಅಶ್ಯೂರ್ ಹಿಮ್ ದ್ಯಾಟ್ ಟಿಲ್ ಅವರ್ ಬ್ಲಡ್ ಇಸ್ ರೆಡ್ ವಿಲ್ ಫುಲ್ಲಿ ಸಪೋರ್ಟ್ ಹಿಮ್ ಇನ್ ಆಲ್ ಮ್ಯಾನರ್. ಕರ್ನಾಟಕ ರಾಜ್ಯದ ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷದ ಶರದ್ ಪವಾರ್ಜಿಯವರ ಗ್ರೂಪನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಬೆಳೆಸಬೇಕಾಗ್ಯದ, ಪೋಷಿಸಬೇಕಾಗ್ಯದ ಮತ್ತು ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಮರಳಿ ಪುನಃ ನಾವು ಪಡಿಬೇಕಾಗ್ಯದ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಶರದ್ ಪವಾರ್ಜಿಯವರ ನೇತೃತ್ವದಲ್ಲಿರ್ತಕ್ಕಂಥ ಈ ಗುಂಪನ್ನು, ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷವನ್ನು ಬಲವರ್ಧನೆಗೊಳಿಸಿ ಕರ್ನಾಟಕದಿಂದ ಸಂಪೂರ್ಣವಾಗಿ ಶರದ್ ಪವಾರ್ಜಿಯವರಿಗೆ ನಾವು ಬೆಂಬಲವನ್ನು ಸೂಚಿಸ್ತೇವೆ. ಆ ನಿಟ್ಟಿನಲ್ಲಿ ನಾವು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾವಾರು ರಾಜ್ಯಾಧ್ಯಕ್ಷರನ್ನು ನೇಮಕ ಮಾಡಿ ಆ ರಾಜ್ಯಾಧ್ಯಕ್ಷರನ್ನು ನಾವು ಬಾಂಬೆ ಕರೆದುಕೊಂಡು ಸಂಪೂರ್ಣವಾಗಿ ಎಲ್ಲ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರನ್ನು ಒಳಗೊಂಡು ಎಲ್ಲರೂ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ನೀಡಲಿಕ್ಕೆ ಇಷ್ಟರಲ್ಲಿನೇ ಬಾಂಬೆಗೆ ಹೋಗೋರಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಲ್ಲದಾಡಿ ಜಿಲ್ಲಾವಾರು ಪ್ರವಾಸಗಳನ್ನು ಮಾಡಿ
ಎಲ್ಲಾ ಜಿಲ್ಲಾಧ್ಯಕ್ಷರನ್ನ ಒಗ್ಗೂಡಿಸಿ ಜಿಲ್ಲೆಗಳಲ್ಲಿ ಸಂಘಟನೆಗಳನ್ನು ಮಾಡಿ ಆ ಸಂಘಟನೆಗಳ ಮೂಲಕ ಮತ್ತೆ ನಾವು ಹೊಸ ಚಿಗುರನ್ನು ಕರ್ನಾಟಕ ದೇಶದ ಕರ್ನಾಟಕ ರಾಜ್ಯದಲ್ಲಿ ಈ ರಾಜಕೀಯ ಪಕ್ಷವನ್ನು ಉಳಿಸಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕೋಡಿ ಲೋಕಸಭಾ ಒಂದು ಮತಕ್ಷೇತ್ರ, ಇದು ಒಂದು ಬೆಳಗಾವಿ ಜಿಲ್ಲೆಯ ಒಂದು ವಿಭಾಗೀಯ ಮಟ್ಟದ ಒಂದು ಜಿಲ್ಲಾವಾರು ಶೈಕ್ಷಣಿಕ ಜಿಲ್ಲೆಯಾಗಿ ಪರಿವರ್ತನೆಯನ್ನು ಹೊಂದಿದೆ. ಆ ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾವು ಜಿಲ್ಲಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಿಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರಲ್ಲಿ ಬಂದಿದ್ದಾರೆ. ಅವರಿಗೆ ಇಸ್ರಲ್ಲಿನೇ ಅವರು ಜಿಲ್ಲಾಧ್ಯಕ್ಷ ಸ್ಥಾನವನ್ನು ನೀಡಿ ಈ ಚಿಕ್ಕೋಡಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಎಲ್ಲ ತಾಲೂಕುಗಳ ಸಂಘಟನೆಯನ್ನು ಮಾಡುವಂಥ ಜವಾಬ್ದಾರಿಯನ್ನು ನಾವಿವತ್ತು ನೀಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಕೂಡ ಪಠಾಣ್ ಅವರು ಈಗ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನಾವು ಚಿಕ್ಕೋಡಿ ಜಿಲ್ಲೆಯಲ್ಲಿನೂ ಕೂಡ ಒಂದು ಶರದ್ ಪವಾರ್ ಜೋರ ಗ್ರೂಪನ್ನು ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ನಾವು ಬೆಳೆಸಲಿಕ್ಕೆ ಪುನರ್ಜೀವನವನ್ನು ನೀಡಲಿಕ್ಕೆ ನಾವಿವತ್ತು ಸನ್ನದ್ಧರಾಗಿ ನಿಂತೇವೆ ಅಂತ ತಮ್ಮ ಮೂಲಕ ತಿಳಿಸಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಜೊತೆಗೆ ರಾಜ್ಯದಲ್ಲಿ ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಮಾಡಿದ್ದೇವೆ. ಯಾವ ಜಿಲ್ಲಾಧ್ಯಕ್ಷರು ಕೂಡ ಅಜಿತ್ ಪವಾರ್ ಅವರ ಗ್ರೂಪಿಗೆ ಯಾರೂ ಹೋಗಿಲ್ಲ, ಯಾರೂ ಸ್ಟೇಟ್ಮೆಂಟ್ ಇಲ್ಲಿ ತನಕ ಕೊಟ್ಟಿಲ್ಲ. ಅದು ಒಂದು ಕರ್ನಾಟಕ ರಾಜ್ಯದ ಒಂದು ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷದ ಇರತಕ್ಕಂಥ ನಮ್ಮ ಅಧ್ಯಕ್ಷರ ಬಹಳ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿ ಅದು. ಅವ್ರು ಇಲ್ಲಿ ತನಕ ಎಷ್ಟು ಸಂಘಟನೆಗಳನ್ನು ಮಾಡ್ಯಾರ, ಯಾವ ಜಿಲ್ಲೆಯಲ್ಲಿ ಎಷ್ಟು ಅಧ್ಯಕ್ಷರನ್ನು ನೇಮಕ ಮಾಡ್ಯಾರ, ಆ ಯಾರು ಅಧ್ಯಕ್ಷರು ಕೂಡ ಗೊಂದಲಾತ್ಮಕವಾಗಿರ್ತಕ್ಕಂಥ ವಿಚಾರಗಳನ್ನು ಇಟ್ಕೊಂಡಿಲ್ಲ. ಅವರು ಶರದ್ ಪವಾರ್ಜಿಯವರಿಗೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನೀಡ್ತೇವೆ ಅಂತ ಆಲ್ರೆಡಿ ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಅವರು ತಿಳಿಸಿದ್ದಾರೆ. ಅದಕ್ಕೆ ಯಾರೂ ಇಲ್ಲಿ ಅಜಿತ್ ಪವಾರ್ ಗ್ರೂಪಿಗೆ ಕರ್ನಾಟಕ ರಾಜ್ಯದಲ್ಲಿ ಸೇರ್ಪಡೆಯಾಗಿಲ್ಲ, ಆ ಸೇರ್ಪಡೆ ಆಗ್ತಕ್ಕಂಥ ಭಯನೂ ನಮಗಿಲ್ಲ. ಎಲ್ಲರೂ ಸಂಘಟನಾತ್ಮಕವಾಗಿ ನಾವು ಸಿ ಎಸ್ ಇನಾಮದಾರ್ ಅವರ ರಾಜ್ಯಾಧ್ಯಕ್ಷರ ಬಲವನ್ನು ನಾವು ತೋರಿಸ್ಬೇಕಾಗ್ಯದ, ಅವರ ಶಕ್ತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ತೋರಿಸ್ಬೇಕಾಗ್ಯದ. ಅದು ಕೂಡ ಶರದ್ ಪವಾರ್ಜಿಯವರು ನೋಡಬೇಕಾಗ್ಯದ. ಈಗಾಗಲೇ ಶರದ್ ಪವಾರ್ ಜೊತೆ ಕಮ್ಯುನಿಕೇಶನ್ದಲ್ಲಿ ಇದೆ, ಆದರೂ ಕೂಡ ಆ ನಿಟ್ಟಿನಲ್ಲಿ ಮತ್ತೆ ಕೆ ವಿ ಟಿಯನ್ನು ಎದುರಿಸೋದು ಆ ಪ್ರಶ್ನೆ ರಾಜಕೀಯವಾಗಿ ನಡೆದವು, ಆ ಪ್ರಶ್ನೆ ಬೇರೆ. ಆದರೂ ಕೂಡ ಮತ್ತೆ ನಾವು ಮರಳಿ ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷವನ್ನು ಪಡೆಯತಕ್ಕಂಥ ವಿಚಾರಗಳನ್ನು ಕೂಡ ಈಗಾಗಲೇ ಸೂಚಿಸಿದ್ದಾರೆ. ಆದರೂ ಕರ್ನಾಟಕ ರಾಜ್ಯದಲ್ಲಿ ನಾವು ಶರದ್ ಪವಾರ್ಜಿಯವರ ಗ್ರೂಪನ್ನು ಬೆಳೆಸಿ ಅವರ ಮೂಲಕ ಅವರ ನಿರ್ದೇಶದಂತೆ ಮುಂದಿನ ಎಲ್ಲ ರಾಜಕೀಯ ಚಟುವಟಿಕೆಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿ ತಮ್ಮ ಮುಂದೆ ಹೇಳಿಕೆ ನಾನು ಇಚ್ಛೆಯನ್ನು ವ್ಯಕ್ತಪಡಿಸ್ತೇನೆ. ನಾನು ಡಾಕ್ಟರ್ ಬಿ ಎಂ ಬಿರಾದರ್, ಇಲ್ಲಿ ಮಾಧ್ಯಮ ವಕ್ತಾರ ಮತ್ತು ಬಿಜಾಪುರ ಜಿಲ್ಲೆಯ ಒಬ್ಬ ಅಧ್ಯಕ್ಷನಾಗಿ ನಾನು ಮಾತುಗಳನ್ನು ಹೇಳಿಕೆ. ಸಂಬಂಧಪಟ್ಟಂತೆ ಈಗಾಗಲೇ ಸರ್ ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷ ಇದ್ದಾಗ ಅದು ಕರ್ನಾಟಕ ರಾಜ್ಯದಲ್ಲಿ 5 ಸೀಟುಗಳನ್ನು ನಾವು ಸೀಟ್ ಶೇರಿಂಗ್ ಸಿಸ್ಟಮ್ನಲ್ಲಿ ಕೇಳಿದ್ದೇವೆ. ಆ ನಿಟ್ಟಿನಲ್ಲಿ ಕೇಳಿದಾಗ ನಾವು 3 ಸೀಟನ್ನಾದರೂ ನಾ ಇಸ್ಬಿಡ್ತೀನಿ ಅಂತ ಸಾಹೇಬರು ವಾಗ್ದಾನ ಮಾಡಿದ್ರು. ಆದರೆ ಇವತ್ತು ರಾಜಕೀಯ ಒಂದು ವಿದ್ಯಮಾನಗಳ ಬದಲಾವಣೆಗಳ ಆಧಾರದ ಮೇಲೆ ಸ್ವಲ್ಪ ಗೊಂದಲ ಇದೆ, ಒಂದು ವಾರದಲ್ಲಿ ನಿವಾರಣೆ ಆಗ್ತದೆ. ನಿರ್ದಿಷ್ಟವಾದಂಥ ನಿರ್ಧಾರಗಳನ್ನು ತೆಗೆದುಕೊಂಡು ಸೀಟ್ ಶೇರಿಂಗ್ನಲ್ಲಿನೇ ನಾವು ಕರ್ನಾಟಕ ರಾಜ್ಯದಲ್ಲಿ ಕನಿಷ್ಠ 3 ಸ್ಥಾನಗಳನ್ನಾದರೂ ನಿಲ್ಲಿಸಬೇಕು ಅಂತಕ್ಕಂಥ ಛಲ ನಮ್ಮ ರಾಜ್ಯಾಧ್ಯಕ್ಷರಿಗಿದೆ ಮತ್ತು ಕಾರ್ಯಕರ್ತರಿಗಿದೆ. ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳಿಗೆ ಆ ಅಭಿಮತ ಇದೆ. ಒಟ್ಟಿನಲ್ಲಿ ನಾವು ಒಗ್ಗೂಡಿ ನಾವು ಲೋಕಸಭೆ ಚುನಾವಣೆಯನ್ನು ಎದುರಿಸ್ತೇವೆ. ಅದು ಚಿಕ್ಕೋಡಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಹಾಸನ ಆಗಿರ್ಬೋದು, ಮತ್ತು ಬೆಂಗಳೂರು ಸೆಂಟ್ರಲ್ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಇನ್ನಿತರ ಕೆಲವು ಕ್ಷೇತ್ರಗಳನ್ನು ನಮಗೆ ಅನುಕೂಲಕರವಾಗಿರ್ತಕ್ಕಂಥ ಕ್ಷೇತ್ರಗಳನ್ನು ನಾವು ಕೇಳೇವೆ. ಅದರಲ್ಲಿ ಎಷ್ಟು ಸೀಟುಗಳು ಸೀಟ್ ಶೇರಿಂಗ್ನಲ್ಲಿ ಬರ್ತಾವೋ ಅಷ್ಟು ಸೀಟುಗಳನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ನಿಲ್ಲಿಸ್ತೇವೆ. ಅಕಸ್ಮಾತ್ ಸೀಟ್ ಶೇರಿಂಗ್ದಲ್ಲಿ ಬರಲಿಲ್ಲ ಅಂದರೆ ಇಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅವರು ಅಭ್ಯರ್ಥಿಗಳು ನಾವು ನಿಲ್ತೇವೆ ಅಂತಕ್ಕಂಥ ಅವ್ರ ಸಾಮರ್ಥ್ಯ ಹೊಂದಿದ್ರೆ ಅವರಿಗೆ ಸಂಪೂರ್ಣವಾಗಿ ನಾವು ಶರದ್ ಪವಾರ್ಜಿಯವರ ಗ್ರೂಪ್ ಬೆಂಬಲ ಕೊಟ್ಟು ಅವ್ರನ್ನ ಚುನಾವಣೆ ನಿಲ್ಲಿಸ್ಲಿಕ್ಕೂ ತ ನಾವು ಈಗ ರೆಡಿ ಇದ್ದೇವೆ ಅಂತಕ್ಕಂಥ ವಿಚಾರವನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ನಮ್ಮ ಕರ್ನಾಟಕ ರಾಜ್ಯ ಅಧ್ಯಕ್ಷ ಹಾಗೂ ವೇದಿಕೆ ಮೇಲೆ ಇನಾಮದಾರ್ ಸಾಹೇಬರಿಗೆ ಪ್ರಮುಖ ಸಂಗತ ಹಾಗೂ ಎನ್ ಸಿ ಪಿ ಶರದ್ ಪವಾರ್ ಸಾಹೇಬ್ ಅಭಿನಯ ಗಲೆ ಹಾಗೂ ಕಾರ್ಯಕರ್ತರಿಗೆ ಸ್ವಾಗತ. ಪ್ರೀತಿಗೆ ಮಧ್ಯೆ ಎಲ್ಲರಿಗೂ ಸ್ವಾಗತ. ನಾನು 32 ವರ್ಷ ಇದರೊಳಗೆ ಕೆಲಸ ಮಾಡ್ತೇನೋ ಕಾರ್ಯಕರ್ತ ಆಗಿ, ಸಾಮಾನ್ಯ ಕಾರ್ಯಕರ್ತ ಆಗಿ. ಇದರ ಮುಂದೆ ಸಾಹೇಬರು ಶರತ್ ಚಂದ್ ಎನ್ ಸಿ ಪಿ ಶರತ್ ಚಂದ್ ಸಾಹೇಬರು, ಸುಪ್ರಿಯಾ ತುಳೆ ಸಾಹೇಬರು,
ಮತ್ತು ನಮ್ದು ಇನಾಮದಾರ್ ಸಾಹೇಬರು ಮತ್ತು ಅವ್ರ ನಮ್ದು ಪ್ರಿಯಾ ಮೇಡಮ್ ಮತ್ತು ನಮ್ದು ಎಲ್ಲರಿಗೂ ಇವರು ನಮ್ದು ಒಂದು ಈದ ನಿವಾಸಬೇಕು ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ನಮ್ಗೆ ಹೇಳಿದಾರೋ ಜವಾಬ್ದಾರಿ ಕೊಟ್ಟಿದ್ದಾರೆ. ಇದನ್ನು ನಮ್ಮ ಮನುಷ್ಯೊಳಗೆ ತಗೊಂಡ ಎಲ್ಲ ಕಾರ್ಯಕರ್ತರು ತಗೊಂಡ ನಾ ಈ ಜವಾಬ್ದಾರಿ ನಾ ನಿಭಾಯಿಸ್ತೇನೆ. ಮತ್ತು ಎಲ್ಲರದ ಶರತ್ ಸಾಹೇಬ್ರ ನಮ್ಮ ದೇಶದ ಒಂದು ಪಂಥ ಪ್ರಧಾನ ಇವ್ರದ್ದು ಮಾಡುವಂಥ ನಮ್ಮದು ಪ್ರೀತಿ ಇದೆ, ಎಲ್ಲರದೊಂದು ತಾಕತ್ತು ಇದೆ, ಎಲ್ಲಿ ವಿಶ್ವಾಸ ಇದೆ. ಎಲ್ಲರೂ ಕೂಡಿ ನಾವು ಅದು ಪ್ರಯತ್ನ ಮಾಡಿ ಸಾಹೇಬ್ರಿಗೆ ಒಂದು ಸತ್ತೆ ಪಂಥ ಪ್ರಧಾನ ಮಾಡೋದು ನಮ್ದು ಒಂದು ನಮ್ದು ಸ್ಫೂರ್ತಿ ಇದಾದ ಇದೆ. ನಮ್ಮ ಕರ್ನಾಟಕ ರಾಜ್ಯ ಹಾಗೂ ಇನಾಮದಾರ್ ಸಾಹೇಬ್ರಿಗೆ ಅವ್ರು ನಮ್ಗೆ ಬಂದ ಇದ ಅಧ್ಯಕ್ಷ ಪದ ಕೊಟ್ಟಂಗೆ ನಾವು ಅದನ್ನು ನಿಭಾಯಿಸ್ತೇವೆ. ಅದ್ರ ಮೇಲೆ ನಾವು ಫುಲ್ ಸಪೋರ್ಟ್ ಮಾಡ್ತೇವೆ. ನಮ್ಮ ತಾಕತ್ತು ಎಲ್ಲ ಏನೈತೆ ಅರ್ಥಿಸ್ತೇವೆ. ಅದು ನಮ್ದು ನಾವೇನೈತೆ ಅದ್ರ ಮೇಲೆ ಇದು ಮಾಡ್ತೇವೆ ಸರ್. ನಮ್ಮ ಆಶ್ವಾಸನ ಎಲ್ಲ ಪೂರ್ತಿ ನಾವು ಪ್ರಯತ್ನ ಮಾಡಿ ತರ್ತೇವೆ ಅಂತ ಮಾಡ್ತೇವೆ. ಕೇಳ್ತಾ ಮೈ ಹಮಾರಿ ಕರ್ನಾಟಕ ರಾಜ್ಯ ಅಧ್ಯಕ್ಷ ಎಸ್ ಇನಾಮದಾರ್ ಸಾಹಬ್ ಅವ್ರ ಹಮಾರೇ ಎಸ್ ಎಮ್ ಡೂಲಿ ಸಾಹೇಬ್ ಹಮಾರೇ ಬಿರಾದರ್ ಸಾಹಬ್ ಹಮಾರೇ ಲತೀಫ್ ಸಾಹಬ್ ಹಮಾರೇ ಅಧ್ಯಕ್ಷ ಬೆಲ್ಗಾಮ್ ಕೆ ಜ್ಯೋತಿಬಾ ಸಾಹಬ್ ಹಮಾರೇ ಮೇಡಮ್ ರುಕ್ಮಿಣಿ ಸಾಹಬ್ ಇನ್ ಸಬ್ಕಾ ಮೈ ಅಪ್ನೇ ಚಹ ದಿಲ್ ಸೆ ಶುಕ್ರಿಯಾ ಅದಾ ಕರ್ತಾ ಹೂಂ ಯಹಾಂ ಕೆ ಉನ್ಹೊನೇ ಮುಜೇ ದೋ ಸಪೋರ್ಟ್ ದಿಯಾ ಔರ್ ದೋ ಬಾತ್ ಕರ್ನೆ ಕಿ ಉಮೀದ್ ಕಿ. ಮೈ ಇಸ್ಮೇ 32 ಬರಸ್ ಸೆ ಸಾಹಬ್ ಕೆ ಸಾಥ್ ಮೈ ಕಾಮ್ ಕರ್ತಾ ಹೂಂ. ಮೈ ಛೋಟಾ ಸಾ ಕಾರ್ಯಕರ್ತಾ ಬೋಲ್ ಕೆ ಕಾಮ್ ಕಿಯಾ ಹೂಂ ಔರ್ ಅಬ್ ಸಾಹಬ್ ಕಿ ದುಆ ಸೆ ಶರತ್ ಚಂದ್ರ ಸಾಹಬ್ ಕಿ ದುಆ ಸೆ ಶುಕ್ರಿಯಾ ತಾಯಿ ದುಆ ಸೆ ಔರ್ ಹಮಾರೇ ಇನಾಮದಾರ್ ಸಾಹಬ್ ಕಿ ದುಆ ಸೆ ಡೋಲೆ ಸಾಹಬ್ ಕಿ ದುಆ ಸೆ ಇನ್ಹೊನೇ ಮುಜೇ ಕಾಮ್ ಕರ್ನೆ ಕೆ ಲಿಯೆ ಜೋ ಬೋಲಾ ಹೈ ಇನ್ಶಾಅಲ್ಲಾಹ್ ಮೈ ಅಪ್ನೇ ಪೂರೆ ತನ್ ಮನ್ ಧನ್ ಸೆ ಇಸ್ ಕಾಮ್ ಕೋ ಪೂರಾ ಕರ್ನೆ ಕಾ ಇರಾದಾ ಕರ್ತಾ ಹೂಂ ಔರ್ ವಾದಾ ಕರ್ತಾ ಹೂಂ ಔರ್ ಪೂರಾ ಕೋಶಿಶ್ ಕರ್ತಾ ಹೂಂ ಔರ್ ಮೇರಾ ಯೇ ಇರಾದಾ ಹೈ ಕಿ ಹಮಾರೇ ಸಾಹಬ್ ಏಕ್ ದೇಶ್ ಕೆ ಅಚ್ಛೆ ನೇತಾ ಹೈ ಔರ್ ಸೆಂಟ್ರಲ್ ಮಿನಿಸ್ಟರ್ ಮೇ ಬಹುತ್ ಕುಚ್ ಅಚ್ಛಾ ಕಾಮ್ ಕಿಯೇ ಶೇತ್ಕರಿ ಲೋಗೋ ಕಾ ಇತ್ನಾ ಕಾಮ್ ಕಿಯೇ ಜೋ ಜಿಂದಗಿ ಭರ್ ಕಭಿ ಭೂಲ್ ನಹೀ ಸಕ್ತೆ. ಕೇಂದ್ರ ಮಿನಿಸ್ಟರ್ ಬೋಲ್ಗೆ ಕಾಮ್ ಕಿಯಾ, ಸುರಕ್ಷಾ ಮಂತ್ರಿ ಮೇ ಕಾಮ್ ಕಿಯೇ, ಚೀಫ್ ಮಿನಿಸ್ಟರ್ ಮೇ ಬಂಬೈ ಮೇ ಕಾಮ್ ಕಿಯಾ, ಮಹಾರಾಷ್ಟ್ರ ಮೇ ಕಾಮ್ ಕಿಯೇ. ತೋ ಹಮಾರಾ ದಿಲ್ ಸೆ ಇರಾದಾ ಹೈ ಕಿ ಇನ್ಶಾಅಲ್ಲಾಹ್ ಇನ್ಕೋ ಏಕ್ ಬಾರ್ ಪ್ರೈಮ್ ಮಿನಿಸ್ಟರ್ ಬನಾ ಕೆ ರಹೇಂಗೆ. ಔರ್ ಕರ್ನಾಟಕ ಮೇ 5-7 ಸೀಟ್ ಲಾನೆ ಕಾ ಇರಾದಾ ಹೈ. ದಿನ ದೇಖೇಂಗೆ ಸಾಹಬ್ ಕಿತ್ನಾ ಕೋಶಿಶ್ ಕರೆಂಗೆ ಔರ್ ಉನ್ಕೆ ಸಾಥ್ ಹಮ್ ಸಾಥ್ ಮೇ ಹೈ ಔರ್ ಸಬ್ ಆಪ್ಕೆ ಸಾಥ್ ಮೇ ಹಮ್ ಹೈ ಇನ್ಶಾಅಲ್ಲಾಹ್. ಇತ್ನಾ ಬೋಲ್ ಕೆ ಮೈ ಅಪ್ನಾ ಶರತ್ ಔರ್ ಸಾಹೇಬ್ ಅವ್ರಿಗೆ ಜೈ ಆಗಲಿ.